ವಿಯೆಟ್ನಾಂ ಬೌದ್ಧ ರಾಷ್ಟ್ರದ ಪ್ರವಾಸ ಕೈಗೊಂಡ ಯಾತ್ರಿಕರಿಗೆ ಸ್ವಾಗತ. ಪೂಜ್ಯ ಭಂತೆ ಸಂಘರಕ್ಷಿತ ಆಣದೂರಾರವರ ನೇತೃತ್ವದಲ್ಲಿ ಬೀದರ್ನಿಂದ 13 ಜನ ಉಪಾಸಕ ಉಪಾಸಕಿಯರು ದಿನಾಂಕ 23/5/2023 31/5/2023 ಒಂದು ವಾರಗಳ ಕಾಲ ವಿಯೆಟ್ನಾಂ ಬೌದ್ಧ ರಾಷ್ಟ್ರದ ಪ್ರವಾಸ ಮಾಡಿ ಅಲ್ಲಿನ ಸಂಸ್ಕೃತಿ ಸಾಹಿತ್ಯ ಶಿಕ್ಷಣ ಮತ್ತು ಬೌದ್ಧ ಧರ್ಮದ ಅಧ್ಯಯನ ಕೈಗೊಂಡು ಯಶಸ್ವಿ ಪ್ರವಾಸ ಮುಗಿಸಿ ವಾಪಸಾದ ಪ್ರಯುಕ್ತ ಬೀದರ್ ರೈಲ್ವೆ ಸ್ಟೇಷನ್ನಲ್ಲಿ ಆರ್ಪಿಐ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಬುದ್ಧ ಬೆಳಕು ಟ್ರಸ್ಟ್ ಅಧ್ಯಕ್ಷ ಮಹೇಶ್ ಗೋರನಾಳ್ಕರ್ ಪಂಚಶೀಲ ಶಾಲು ಹೊದಿಸಿ ಸನ್ಮಾನಿಸಿ ಸ್ವಾಗತಿಸಿ ಶುಭ ಹಾರೈಸಿದರು. ಪ್ರಮುಖರಾದ ರಮೇಶ್ ಮಂದಕನಹಳ್ಳಿ, ಅರುಣ ಪಟೇಲ್ ಇನ್ನಿತರರು ಉಪಸ್ಥಿತರಿದ್ದರು. ಯಾತ್ರೆಯಲ್ಲಿ ಪುನೀತ ಗಣಪತಿ ಗಾಯಕವಾಡ, ಸುದೇವಿ ಲಕ್ಷ್ಮಣರಾವ ಕಾಂಚೆ, ವಿದ್ಯಾವತಿ ಕಾಶಪ್ಪ ರಾಮಬಾಣ, ದೈವಶಾಲಾ ಗೋರಖನಾಥ ಸದಾಪುಲೆ, ಬಾಯಮ್ಮ ಅಮಲಾಪುರ, ಸಾವಿತ್ರಿ ಕುಂದನ್, ವರಿತಾ ಕಾಂಚೆ ಇದ್ದರು. ಪ್ರದೀಪ್ ಕುಮಾರ್ ದಾದನು, ಚೆಕ್ಕಿನಿಸ್ ಕನ್ನಡ, ಬೀದರ್. ನಮ್ಮ ಪೂಜ್ಯ ಭಕ್ತ ಸಂಘರಕ್ಷಿತ್ ರವರು ಅವರ ಒಂದು ನೇತೃತ್ವದಲ್ಲಿ ನಮ್ಮ ಬೀದರ್ನ ಉಪಾಸಕ ಉಪಾಸಕಿಯರು ಒಟ್ಟು 13 ಜನ, ಒಂದು ಭಂತೆಜಿಯವರ ಒಳಗೊಂಡು ನಮ್ಮ ಬೌದ್ಧ ರಾಷ್ಟ್ರ ವಿಯೆಟ್ನಾಂ ರಾಷ್ಟ್ರಕ್ಕೆ ಅವರು ಒಂದು ಪ್ರಯಾಣ ಹೋಗಿ ಅಲ್ಲಿನ ಸಂಸ್ಕೃತಿ, ಅಲ್ಲಿ ಬೌದ್ಧ ಧರ್ಮ, ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಜನ್ಮ ತಾಳಿದ್ರು ಕೂಡ ಅಲ್ಲಿ ಯಾವ ರೀತಿ ಅಲ್ಲಿನ ಉಪಾಸಕರು ಬೌದ್ಧ ರಾಷ್ಟ್ರವನ್ನು ಆಗಿ ನಿರ್ಮಾಣ ಮಾಡಿದ್ರು ಅನ್ನೋದ್ರ ಬಗ್ಗೆ ಅಲ್ಲಿನ್ನೆಲ್ಲ ಅರ್ತ್ಕೊಂಡು ಬಂದು ಇಲ್ಲೂ ಕೂಡ 13 ಜನ ಹೆಂಗ ಸಾಮ್ರಾಟ್ ಅಶೋಕರು ಮಹೇಂದ್ರ ಮತ್ತು ಸಂಗಮಿತ್ರ ಅವರಿಗೆ ಬೇರೆ ಬೇರೆ ಕಡೆ ಕಳಿಸಿ ಬೌದ್ಧ ರಾಷ್ಟ್ರ ಮಾಡಲಿಕ್ಕೆ ಬೌದ್ಧರ ಸಂದೇಶ, ಬುದ್ಧರ ಸಂದೇಶನ ಯಾವ ರೀತಿ ಪ್ರಸರಿಸಿದ್ರು, ಆ ರೀತಿ ತಾವು ಕೂಡ ನಮ್ಮ ಪ್ರತಿ ಸಂಡೆ ತಮಗೆ ಟೈಮ್ ಸಿಕ್ಕಾಗ ಕುಟುಂಬ ಜೊತೆಯಲ್ಲಿ ಇನ್ನೊಂದು ಕುಟುಂಬಕ್ಕಾಗಲಿ, ಇನ್ನೊಂದು ಗ್ರಾಮಕ್ಕಾಗಲಿ, ಇನ್ನೊಂದು ಹಳ್ಳಿಗೆ ಹೋಗಿ ತಾವು ಕೂಡ ಬೌದ್ಧರ ಮತ್ತು ಬುದ್ಧರ ಮೂಲ ತತ್ವ ಸಂದೇಶವನ್ನು ತಾವು ಕೂಡ ಹೇಳ್ತಿರೋ ನಿಟ್ಟಿನಲ್ಲಿ ಪೂಜ್ಯ ಭಂತೇಜಿಯವರು ಭಾಳ ಒಳ್ಳೆಯ ಕಾರ್ಯಕ್ರಮ. ನಮಗೆಲ್ಲ ಸುಮಾರು 54 ಜನರಿಗೆ ನಮಗೂ ಕೂಡ ಬೌದ್ಧ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗಿದ್ರು. ನಾವು ಅವರ ಸಾನ್ನಿಧ್ಯದೊಳಗೆ ನಾವು ಕೂಡ ಹೋಗಿದ್ದೀವಿ. ಇವತ್ತು ಬುದ್ಧರ ಬುದ್ಧ ಇಲ್ಲಿ ಜನ್ಮ ತಳೆದ್ರು ಕೂಡ ಈ ದೇಶದಲ್ಲಿ ಬುದ್ಧರ ಒಂದು ಧರ್ಮ ಇನ್ನೂ ಬೆಳಿಬೇಕಾಗಿತ್ತು. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸುವಂತ ಪ್ರಯತ್ನ ಮಾಡೋಣ. ಹಂಗಾಗಿ ಎಲ್ಲರಿಗೂ ಮತ್ತೆ ಇವತ್ತು ಈಗಾಗಲೇ ನಾವು ಅವರು ಏನು ಟ್ರೈನ್ ಮೂಲಕ ಪ್ರಯಾಣ ಮುಗಿಸಿ ಬಂದಿದ್ದಕ್ಕೆ ನಾವು ಮತ್ತೆ ಅರುಣ್ ಪಟೇಲ್ ಅವರು, ರಮೇಶ್ ಗೌಡರು ಎಲ್ಲರೂ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಮಾಡಿದೀವಿ. ಹಾಗಾಗಿ ಮುಂದೆ ಕೂಡ ಕೋಟ್ ಪ್ಯಾಂಟ್, ಶೇರ್ವಾನಿ, ಸೂಟಿಂಗ್, ಶರ್ಟಿಂಗ್, ಸಾರಿ, ಡ್ರೆಸ್ ಮಟೀರಿಯಲ್ ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.